ಅನುಕೂಲ ಆಗಲಿ ಅನ್ನುವಂತ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನ ಏನಪ್ಪಂದ್ರ ಜಿಕೆ ವಿಡಿಯೋ ಕ್ಲಾಸ್ಗಳನ್ನ ಏನಪ್ಪಂದ್ರ ತೆಗೆದುಕೊಳ್ಳಾಗ್ತೀವಿ, ಅದರ ಒಂದು ಏನಪ್ಪಂದ್ರ ಸದುಪಯೋಗವನ್ನ ಪಡೆದುಕೊಳ್ಳಿ. ಈಗಾಗಲೇ ಏನಪ್ಪಂದ್ರ ಜಿಕೆ ಕ್ವಶನ್ ಗಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೀವಿ. ಸೊ ಅದು ಅದು ನಿಮಗೆ ಸಿಗಬೇಕಾದ್ರೆ ಐ ಬಾಕ್ಸ್ ಅಲ್ಲಿ ಏನಪ್ಪಂದ್ರ ಅದರ ಲಿಂಕ್ ಇರುತ್ತೆ, ಅದರ ಆ ಒಂದು ಐ ಬಾಕ್ಸ್ ಅನ್ನ ಒತ್ತಿದ್ರೆ ಏನಪ್ಪಂದ್ರ ನೀವು ಅದನ್ನ ಪಡ್ಕೋಬಹುದು. ಸೊ ತಡ ಮಾಡೋದು ಏನಪ್ಪಂದ್ರ ನಾವು ಮೊದಲೇ ಕ್ವಶನ್ಗೆ ಏನಪ್ಪಂದ್ರ ಮೂವ್ ಆಗೋಣ. ಮೊದಲೇ ಕ್ವಶನ್ ಏನಪ್ಪಂದ್ರ ಈ ರೀತಿ ಐತಿ, ಹೂ ಈಸ್ ನೌನ್ ಆಸ್ ಫಾದರ್ ಆಫ್ ಮ್ಯಾಥಮೆಟಿಕ್ಸ್ ಅಂತ ಕೇಳ್ಯಾನ. ಇಲ್ಲಿ ಏನ್ ಕ್ವಶನ್ ಐತಂದ್ರ ಫಾದರ್ ಆಫ್ ಮ್ಯಾಥಮೆಟಿಕ್ಸ್ ಯಾರು ಅಂತ ಕೇಳ್ಯಾನ. ಫಾದರ್ ಆಫ್ ಮ್ಯಾಥಮೆಟಿಕ್ಸ್, ಫಾದರ್ ಆಫ್ ಮ್ಯಾಥಮೆಟಿಕ್ಸ್ ಯಾರಂದ್ರ ಇಲ್ಲಿ ಫಾದರ್ ಆಫ್ ಮ್ಯಾಥಮೆಟಿಕ್ಸ್ ಹೂ ಈಸ್ ನೌನ್ ಆಸ್ ಫಾದರ್ ಆಫ್ ಮ್ಯಾಥಮೆಟಿಕ್ಸ್, ಫಾದರ್ ಆಫ್ ಮ್ಯಾಥಮೆಟಿಕ್ಸ್ ಇಸ್ ಕಾಲ್ಡ್ ಆರ್ಕಿಮಿಡಿಸ್. ಆರ್ಕಿಮಿಡಿಸ್ ಅವರನ್ನ ಏನಂತ ಕರೀತಾರಂದ್ರ ಫಾದರ್ ಆಫ್ ಮ್ಯಾಥಮೆಟಿಕ್ಸ್ ಅಂತ ಕರೀಲಾಗ್ತದೆ. ಸೊ ಧನ್ವಂತರಿ ಅವರನ್ನ ಏನಪ್ಪಾ ಅಂದ್ರ ಫಾದರ್ ಆಫ್ ಆಯುರ್ವೇದ ಅಂತ ಕರೀತಾರೆ. ಫಾದರ್ ಆಫ್ ಆಯುರ್ವೇದ ಅಂತ ಯಾರನ್ನ ಕರೀತಾರಂದ್ರ ಧನ್ವಂತರಿಯನ್ನ ಕರೀತಾರ. ಫಾದರ್ ಆಫ್ ಜಿಯೋಮೆಟ್ರಿ ಯಾರಂದ್ರ ಯುಕ್ಲಿಡ್ ಅನ್ನ ಏನಪ್ಪಂದ್ರ ಕರೀಲಾಗ್ತದೆ. ಯುಕ್ಲಿಡ್ ಅವರನ್ನ ಏನಪ್ಪಂದ್ರ ಫಾದರ್ ಆಫ್ ಜಿಯೋಮೆಟ್ರಿ ಅಂತ ಕರೀಲಾಗ್ತದೆ. ಸೊ ಅದೇ ರೀತಿಯಾಗಿ ನೋಡ್ರಿ, ಫಾದರ್ ಆಫ್ ರಿನೇಸೈನ್ ಆಫ್ ಇಂಡಿಯಾ ಯಾರಂದ್ರ ಫಾದರ್ ಆಫ್ ರಿನೇಸೈನ್ ಆಫ್ ಇಂಡಿಯಾ ರಾಜಾ ರಾಮ್ ಮೋಹನ್ ರಾಯ್. ರಾಜಾ ರಾಮ್ ಮೋಹನ್ ರಾಯ್ ಇಸ್ ಕಾಲ್ಡ್ ಫಾದರ್ ಆಫ್ ರಿನೇಸೈನ್ ಆಫ್ ಇಂಡಿಯಾ. ಅಂದ್ರ ರಿನೇಸೈನ್ ಅಂದ್ರೆ ಏನಪ್ಪಂದ್ರ ಪುನರುಜ್ಜೀವನದ ಪಿತಾಮಹ. ಫಾದರ್ ಆಫ್ ರಿನೇಸೈನ್ ಇನ್ ದಿ ವರ್ಲ್ಡ್ ಪೆಟ್ರಾರ್ಕ್. ಪೆಟ್ರಾರ್ಕ್ ಏನಪ್ಪಂದ್ರ ಫಾದರ್ ಆಫ್ ರಿನೇಸೈನ್ ಇನ್ ದಿ ವರ್ಲ್ಡ್. ಫಾದರ್ ಆಫ್ ರಿಲೇಟಿವಿಟಿ, ಫಾದರ್ ಆಫ್ ರಿಲೇಟಿವಿಟಿ ಯಾರಂದ್ರ ಆಲ್ಬರ್ಟ್ ಐನ್ಸ್ಟೀನ್ ರವರ ಏನಪ್ಪಂದ್ರ ಫಾದರ್ ಆಫ್ ರಿಲೇಟಿವಿಟಿ ಅಂತ ಕರೀತಾರೆ. ಫಾದರ್ ಆಫ್ ಎಕನಾಮಿಕ್ ಯಾರಂದ್ರ ಆಡಮ್ ಸ್ಮಿತ್. ಫಾದರ್ ಆಫ್ ಎಕನಾಮಿಕ್ ಇಸ್ ಕಾಲ್ಡ್ ಆಡಮ್ ಸ್ಮಿತ್. ಫಾದರ್ ಆಫ್ ಪೊಲಿಟಿಕಲ್ ಇಸ್ ಕಾಲ್ಡ್ ಅರಿಸ್ಟಾಟಲ್. ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಇಸ್ ಕಾಲ್ಡ್ ವರ್ಗೀಸ್ ಕುರಿಯನ್. ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಇನ್ ದಿ ವರ್ಲ್ಡ್, ಇನ್ ದಿ ವರ್ಲ್ಡ್ ಅಂದ್ರ ಅದು ನಾರ್ಮನ್ ಬೋರ್ಲಾಗ್. ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಇನ್ ದಿ ಇಂಡಿಯಾ ಅಂದ್ರ ಎಂಎಸ್ ಸ್ವಾಮಿನಾಥನ್. ಎಂಎಸ್ ಸ್ವಾಮಿನಾಥನ್ ಅನ್ನೋದನ್ನ ನಾವು ಕಾಣ್ತೀವಿ. ಫಾದರ್ ಆಫ್ ಯೋಗ ಯಾರಂದ್ರ ಪತಂಜಲಿ. ಪತಂಜಲಿ ಮಹರ್ಷಿ ಏನಪ್ಪಂದ್ರ ಫಾದರ್ ಆಫ್ ಯೋಗ ಅನ್ನೋದನ್ನ ಕಾಣ್ತೀವಿ. ಸೊ ಅದೇ ರೀತಿಯಾಗಿ ನೋಡ್ರಿ, ಇನ್ನೊಮ್ಮೆ ಫಾದರ್ ಆಫ್ ಮ್ಯಾಥಮೆಟಿಕ್ಸ್ ಯಾರ್ರಿ ಆರ್ಕಿಮಿಡಿಸ್. ಫಾದರ್ ಆಫ್ ಜಿಯೋಗ್ರಫಿ ಯಾರ್ರಿ ಇಲ್ಲಿ ಯುಕ್ಲಿಡ. ಫಾದರ್ ಆಫ್ ಆಯುರ್ವೇದ ಯಾರ್ರಿ ಧನವಂತ್ರಿ. ಫಾದರ್ ಆಫ್ ರಿನೇಸೈನ್ ಆಫ್ ಇಂಡಿಯಾ ಯಾರಂದ್ರ ರಾಜಾರಾಮ್ ಮೋಹನ್ ರಾಯ್. ಫಾದರ್ ಆಫ್ ರಿನೇಸೈನ್ ವರ್ಲ್ಡ್ ಯಾರಂದ್ರ ಪೆಟ್ರಾರ್ಕ್ ಅನ್ನೋದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಫಾದರ್ ಆಫ್ ಎಕನಾಮಿಕ್ ಆಡಮ್ ಸ್ಮಿತ್. ಫಾದರ್ ಆಫ್ ಪೊಲಿಟಿಕಲ್ ಅರಿಸ್ಟಾಟಲ. ಫಾದರ್ ಆಫ್ ವೈಟ್ ರೆವಲ್ಯೂಷನ್ ವರ್ಗೀಸ್ ಕುರಿಯನ. ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಇನ್ ದಿ ವರ್ಲ್ಡ್ ನಾರ್ಮನ್ ಬೋರ್ಲಾಗ. ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಇನ್ ಇಂಡಿಯಾ ಅಂದ್ರ ಎಂ ಎಸ್ ಸ್ವಾಮಿನಾಥನ್. ಫಾದರ್ ಆಫ್ ಯೋಗ ಅಂದ್ರ ಪತಂಜಲಿ ಮಹರ್ಷಿ. ಸೊ ಅದೇ ರೀತಿಯಾಗಿ ನೋಡ್ರಿ, ರಾಜಾರಾಮ್ ಮೋಹನ್ ರಾಯ್ ಇಲ್ಲಿ ಧನವಂತ್ರಿ ಅದರಲ್ಲ, ಧನವಂತ್ರಿ ಅವಾರ್ಡ್ ಅನ್ನ ನೀಡ್ತಾರ. ಎದಕ್ ಕೊಡ್ತಾರ ಅಂದ್ರ ಮೆಡಿಕಲ್ ಸೈನ್ಸ್ ಗೆ ಏನಪ್ಪಂದ್ರ ಧನವಂತ್ರಿ ಅವಾರ್ಡ್ ಅನ್ನ ಕೊಡ್ತಾರ. ಅದೇ ರೀತಿಯಾಗಿ ರಾಜಾರಾಮ್ ಮೋಹನ್ ರಾಯ್ ರವರು ಇವ್ರೇನ್ಪಂದ್ರ ವೆಸ್ಟ್ ಬೆಂಗಾಲ್ ಸ್ಟೇಟ್ನವರು, ರಾಧಾನಗರ ಎಂಬಲ್ಲಿ ಏನ್ಪಂದ್ರ ಜನಿಸಿದ್ರು. ಇವ್ರೇನ್ಪಂದ್ರ ವಿಶೇಷವಾಗಿ ಭಾರತೀಯ ಸಮಾಜದಲ್ಲಿ ಏನ್ಪಂದ್ರ ತಮ್ಮನ್ನ ತಾವು ಸಾಮಾಜಿಕ ಸುಧಾರಣೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ಇವ್ರು ನೋಡ್ರಿ 1828ರಲ್ಲಿ ಏನ್ಪಂದ್ರ ಒಂದು ಸಂಸ್ಥೆಯನ್ನ ಪ್ರಾರಂಭಿಸ್ತಾರ. ಇವರು ಸ್ಥಾಪಿಸಿದಂತಹ ಸಂಸ್ಥೆ ಯಾವ್ದಂದ್ರ ಅದು ಬ್ರಹ್ಮ ಸಮಾಜ ಅನ್ನೋದನ್ನ ನಾವು ಕಾಣ್ತೀವಿ. ಬ್ರಹ್ಮ ಸಮಾಜ ರಾಜಾರಾಮ್ ಮೋಹನ್ ರಾಯ್. ಆಮೇಲೆ 1815ಅಲ್ಲಿ ಏನಪ್ಪಂದ್ರ ಆತ್ಮೀಯ ಸಭಾವನ್ನ ಸ್ಥಾಪಿಸಿದ್ರು ಅನ್ನೋದನ್ನ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಏನಪ್ಪಂದ್ರ ಸ್ನೇಹಿತರೆ 1829ರಲ್ಲಿ ಸತಿ ಸಹಗಮನ ಪದ್ಧತಿಯನ್ನ ಏನಪ್ಪಂದ್ರ ವಿಲಿಯಂ ಬೆಂಟಿಂಕ್ ರವರ ಸಹಾಯದೊಂದಿಗೆ ಏನಪ್ಪಂದ್ರ ನಿಷೇಧವನ್ನ ಮಾಡ್ತಾರ. ಹಾಗೆ ರಾಜಾರಾಮ್ ಮೋಹನ್ ರಾಯ್ ಅವರು ನೋಡೋದಾದ್ರೆ ಇವ್ರೇನಪ್ಪಂದ್ರ 1833ರಲ್ಲಿ 1833 ಅಲ್ಲಿ ಏನಪ್ಪಂದ್ರ ಈ ಅಕ್ಬರನಿಗೆ
ಎರಡನೇ ಅಕ್ಬರ್ ಏನಪ್ಪಂದ್ರ ವಿಶ್ರಾಂತಿ ವೇತನವನ್ನ ಕೊಡ್ಲಿಕ್ಕೆ ಲಂಡನ್ ಗೆ ಹೋಗಿರ್ತಾರ. ಸೊ ಆ ವಿಶ್ರಾಂತಿ ವೇತನವನ್ನು ಕೂಡ ಏನಪ್ಪಂದ್ರ ಕೊಡಿಸ್ತಾರ. ಅದೇ ರೀತಿಯಾಗಿರ್ತಾರ ಅಲ್ಲಿ ಲಂಡನ್ನಿನ ಬ್ರಿಸ್ಟೇಲ್ ಎಂಬ ನಗರದಲ್ಲಿ ರಾಜಾರಾಮ್ ಮೋಹನ್ ರಾಯ್ ರವರು ಮರಣವನ್ನ ಹೊಂತಾರ. ಓಕೆ, ಅದೇ ರೀತಿಯಾಗಿ ಫಾದರ್ ಆಫ್ ಮಿಸೈಲ್ ಮ್ಯಾನ್ ಅಂತ, ಮಿಸೈಲ್ ಅಂತ ಯಾರನ್ನ ಕರೀತಾರ ಅಂದ್ರ ಎ ಪಿ ಜೆ ಅಬ್ದುಲ್ ಕಲಾಂ ರವರನ್ನ ಏನಪ್ಪಂದ್ರ ಫಾದರ್ ಆಫ್ ಮಿಸೈಲ್ ಅಂತ ಕರೀತಾರ. ಫಾದರ್ ಆಫ್ ಕಂಪ್ಯೂಟರ್ ಯಾರ್ರಿ? ಚಾರ್ಲ್ಸ್ ಬ್ಯಾಬೇಜ್. ಓಕೆ, ಫಾದರ್ ಆಫ್ ಜಿಯೋಗ್ರಫಿ ಯಾರ್ರಿ? ಫಾದರ್ ಆಫ್ ಜಿಯೋಗ್ರಫಿ ಯಾರಂದ್ರ ಎರಟೋಸ್ಥನೀಸ್. ಎರಟೋಸ್ಥನೀಸ್ ಏನಪ್ಪಂದ್ರ ಫಾದರ್ ಆಫ್ ಜಿಯೋಗ್ರಫಿ ಅಂತ ಕರಿತೀವಿ. ಸೊ ಅದೇ ರೀತಿಯಾಗಿ ಏನಪ್ಪಂದ್ರ ಈಗ ಎರಡನೇ ಕ್ವಶನ್ ಏನಪ್ಪಂದ್ರ ನಾವು ಮೂವ್ ಆಗೋಣ. ವಿಚ್ ಕಂಟ್ರಿ ಈಸ್ ನೌನ್ ಆಸ್ ಲ್ಯಾಂಡ್ ಆಫ್ 1000 ಲೇಕ್ಸ್ ಅಂತ ಕೇಳ, ಅಂದ್ರ 1000 ಸರೋವರಗಳ ನಾಡು ಅಂತ ಯಾವುದನ್ನ ಕರೀತಾರ? 1000 ಸರೋವರಗಳ ನಾಡು. ಓಕೆ, ಸೊ ಅಲ್ಲಿ 1000 ಸರೋವರಗಳ ನಾಡು ಅಂತ ಫಿನ್ಲ್ಯಾಂಡ್ ದೇಶವನ್ನ ಏನಪ್ಪಂದ್ರ ಫಿನ್ಲ್ಯಾಂಡ್ ದೇಶವನ್ನ ಕರೀಲಾಗ್ತೈತಿ. ಫಿನ್ಲ್ಯಾಂಡ್ ದೇಶದ ರಾಜಧಾನಿ ಹೆಲಿಕ್ಸಿ, ಹೆಲಿಕ್ಸಿ ಅನ್ನೋದನ್ನ ನಾವು ಕಾಣ್ತೀವಿ. ಚೀನಾ, ಚೀನಾದ ಕ್ಯಾಪಿಟಲ್ ಸಿಟಿ ಯಾವ್ದ್ರಿ? ಬೀಜಿಂಗ್. ಜಪಾನದು, ಜಪಾನದ ಯಾವ್ದಂದ್ರ ಟೋಕಿಯೋ. ಓಕೆ, ಅದೇ ರೀತಿಯಾಗಿ ನೋಡ್ರಿ ಜಪಾನ್ ದೇಶವನ್ನ ನೋಡ್ರಿ ಏನಂತ ಕರೀತಾರ? ಸನ್ರೈಸ್ ಕಂಟ್ರಿ ಇನ್ ದಿ ವರ್ಲ್ಡ್. ಸನ್ರೈಸ್ ಕಂಟ್ರಿ ಇನ್ ದಿ ವರ್ಲ್ಡ್ ಅಂತ ಕರೀತಾರ. ಪಾಪ್ಯುಲೇಷನ್ ವೈಸ್ ಲಾರ್ಜೆಸ್ಟ್ ಕಂಟ್ರಿ ಇನ್ ದಿ ವರ್ಲ್ಡ್ ಯಾವ್ದಂದ್ರ ಚೀನಾ. ಫಸ್ಟ್ ಪಾಪ್ಯುಲೇಷನ್ ವೈಸ್ ಲಾರ್ಜೆಸ್ಟ್ ಕಂಟ್ರಿ ಇದು. ಓಕೆ, ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಏನಪ್ಪಂದ್ರ ಸ್ವಿಸ್ ಬ್ಯಾಂಕ್ ಐತಿ. ಅದೇ ರೀತಿಯಾಗಿ ಏನಪ್ಪಂದ್ರ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಏನಪ್ಪಂದ್ರ ಜಿನೇವಾ ಇರುವುದನ್ನ ನಾವು ಕಾಣ್ತೀವಿ. ಇನ್ನೊಂದ್ ಏನಪ್ಪಂದ್ರ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಏನಪ್ಪಂದ್ರ ನೊಬೆಲ್ ಪ್ರೈಸ್ ಅನ್ನ 1901 ರಿಂದ ಏನಪ್ಪಂದ್ರ ಕೊಡ್ಲಿಕ್ಕೆ ಸ್ಟಾರ್ಟ್ ಅನ್ನ ಮಾಡಿದ್ರು ಅನ್ನೋದನ್ನ ನಾವು ಕಾಣ್ತೀವಿ ಸ್ನೇಹಿತರೆ. ಏನ ನೆಕ್ಸ್ಟ್ ಕ್ವಶನ್ ಗೆ ಮೂವ್ ಆಗೋಣ. ಅದಕ್ಕಿಂತ ಮೊದಲು ಏನಪ್ಪಂದ್ರ ನಮ್ಮ ಒಂದು ಸಂಸ್ಥೆಯಲ್ಲಿ ಏನಪ್ಪಂದ್ರ ಈಗಾಗಲೇ SSC ಬ್ಯಾಚ್ ಗಳನ್ನ ಕೂಡ ಏನಪ್ಪಂದ್ರ ಆರಂಭವನ್ನ ಮಾಡಿವಿ. ಅದೇ ರೀತಿಯಾಗಿ ಏನಪ್ಪಂದ್ರ ಈ ಅಗ್ನಿ ವೀರರಿಗೆ ಸಲುವಾಗಿ ಏನ್ ಹಾವೇರಿ ರ್ಯಾಲಿ ನಡೆಯಾಗ್ತಿತ್ತಲ್ಲ ಅವರ ಒಂದು ಸಲುವಾಗಿ ಏನಪ್ಪಂದ್ರ ನಾವು ಅಗ್ನಿ ವೀರರ ಸಲುವಾಗಿ ಮತ್ತೊಂದು ಹೊಸ ಬ್ಯಾಚ್ ಗಳನ್ನ ಕೂಡ ಏನಪ್ಪಂದ್ರ ಆರಂಭವನ್ನ ಮಾಡತ್ತೀವಿ. ಅದೇ ರೀತಿಯಾಗಿ ಏನಪ್ಪಂದ್ರ ಪೊಲೀಸ್ ಕಾನ್ಸ್ಟೇಬಲ್ ಬ್ಯಾಚ್ ಕೂಡ ಏನಪ್ಪಂದ್ರ ಆರಂಭವನ್ನ ಮಾಡತ್ತೀವಿ. ಈಗಲೇ ಏನಪ್ಪಂದ್ರ ನೀವು ನಮ್ಮ ಸಂಸ್ಥೆಯ ನಂಬರ್ ಗೆ ಕರೆ ಮಾಡಿ ಏನಪ್ಪಂದ್ರ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಂಬರ್ ಕೊಟ್ಟಿವಿ, ಆ ನಂಬರ್ ಗೆ ಕರೆ ಮಾಡಿ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡೆದುಕೊಳ್ಳ್ರಿ. ಸೊ ನಾವೇನಪ್ಪಂದ್ರ ನಿಮಗೆ ಒಂದು ಕ್ವಶನ್ ಗೆ ಏನಪ್ಪಂದ್ರ ಎಲ್ಲಾ ಆನ್ಸರ್ ಗಳು ಇರ್ತಾವಲ್ಲ ಆ ಆನ್ಸರ್ ಗಳಿಗೆ ತಕ್ಕಂಗೆ ಏನಪ್ಪಂದ್ರ ಇವತ್ತು ಕ್ವಶನ್ ಗಳನ್ನ ಬಿಡಿಸ್ಕೊತಾ ಹೋಗೋಣ. ಸೊ ಮೂರನೇ ಕ್ವಶನ್ ಗೆ ಏನಪ್ಪಂದ್ರ ಮೂವ್ ಆಗೋಣ. ವಾಟ್ ಈಸ್ ದ ನ್ಯಾಷನಲ್ ಕರೆನ್ಸಿ ಆಫ್, ನ್ಯಾಷನಲ್ ಕರೆನ್ಸಿ ಆಫ್ ಜರ್ಮನಿ ಅಂತ ಕೇಳಿ. ಸೊ ಜರ್ಮನಿ ದೇಶದ ನಾಣ್ಯದ ಹೆಸರು ಏನು ಅಂತ ಕೇಳಿ. ಇಲ್ಲಿ ಜರ್ಮನಿ ದೇಶದ ನಾಣ್ಯದ ಹೆಸರು ಏನಪ್ಪಂದ್ರ ಯುರೋ. ಯುರೋ ಅನ್ನೋದೇನಪ್ಪಂದ್ರ ಜರ್ಮನಿ ದೇಶದ ನಾಣ್ಯದ ಹೆಸರು. ಹಾಗಾದ್ರೆ ರಿಯಾಲ್ ಯಾವ ದೇಶದ ನಾಣ್ಯ ರೀ? ರಿಯಾಲ್ ಏನಪ್ಪಂದ್ರ ಸೌದಿ ಅರೇಬಿಯಾ ದೇಶದ ನಾಣ್ಯ ಅನ್ನೋದನ್ನ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಏನಪ್ಪಂದ್ರ ರಿಯಾಲ್ ಕಾತಾರದು ಏನಪ್ಪಂದ್ರ ನಾಣ್ಯ ಅದ ಕಾಣ್ತೀವಿ. ಓಕೆ, ಏನೇನಪ್ಪಂದ್ರ ಜಪಾನ್ ದೇಶದ ನಾಣ್ಯ, ಜಪಾನ್ ದೇಶದ ನಾಣ್ಯ ಅನ್ನೋದನ್ನ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಏನಪ್ಪಂದ್ರ ರುಬೆಲ ರಷ್ಯಾ ದೇಶದ ನಾಣ್ಯ ಇದು, ರಷ್ಯಾ. ಸೊ ರಷ್ಯಾದ ಕ್ಯಾಪಿಟಲ್ ಸಿಟಿ ಯಾವ್ದ್ರಿ? ಮಾಸ್ಕೋ. ರಷ್ಯಾದ ಕ್ಯಾಪಿಟಲ್ ಸಿಟಿ ಯಾವ್ದಂದ್ರ ಮಾಸ್ಕೋ ಅನ್ನೋದನ್ನ ನಾವು ಕಾಣ್ತೀವಿ. ಓಕೆ, ಅದೇ ರೀತಿಯಾಗಿ ರಷ್ಯಾದ ಕ್ಯಾಪಿಟಲ್ ಮಾಸ್ಕೋ. ಅದೇ ರೀತಿಯಾಗಿ ರಷ್ಯಾವನ್ನ ಲಾರ್ಜೆಸ್ಟ್ ಕಂಟ್ರಿ ಇನ್ ದಿ ವರ್ಲ್ಡ್ ಅಂತ ಕರೀತಾರೆ. ಲಾರ್ಜೆಸ್ಟ್ ಕಂಟ್ರಿ ಇನ್ ದಿ ವರ್ಲ್ಡ್ ಯಾವ್ದಂದ್ರ ರಷ್ಯಾ ಅನ್ನೋದನ್ನ ನಾವು ಕಾಣ್ತೀವಿ. ಓಕೆ, ಅದೇ ರೀತಿಯಾಗಿ ನೋಡ್ರಿ ರಷ್ಯಾ ಏನಪ್ಪಂದ್ರ ಇನ್ನೊಂದು ವಿಶೇಷ ಏನಪ್ಪಂದ್ರ ರಷ್ಯಾ ಮತ್ತು ಉಕ್ರೇನ್ ವಾರ್ ನಡೆಯಾಗ್ತೈತಿ. ಇದು ಉಕ್ರೇನ್ ವಾರ್ ನಡೀತು. ಸೊ ಇದು ಏನಪ್ಪಂದ್ರ ಭೀಕರವಾದಂತ ವಾರ್. ಅದೇ ರೀತಿಯಾಗಿ ಈಗ ನೆಕ್ಸ್ಟ್ ಕ್ವಶನ್ ಗೆ ಮೂವ್ ಆಗೋಣ. ದ ಫಸ್ಟ್ ಇಂಡಿಯನ್ ಟು ಸ್ವಿಮ್, ದ ಫಸ್ಟ್ ಇಂಡಿಯನ್ ಟು ಸ್ವಿಮ್ ಅಕ್ರಾಸ್ ದ ಇಂಗ್ಲಿಷ್ ಕೆನಲ್ ಅಂತ ಕೇಳ. ಅಂದ್ರ ಇಂಗ್ಲಿಷ್ ಕಡಲ್ ಕಾಲುವೆಯನ್ನ ಈಜಿದ ಮೊಟ್ಟ ಮೊದಲ ಭಾರತದ ವ್ಯಕ್ತಿ ಯಾರಂದ್ರ ಮಿಹಿರ ಸೇನಾ ಅನ್ನೋದು. ಮಿಹಿರ ಸೇನಾ ಏನಪ್ಪಂದ್ರ ಇಂಗ್ಲಿಷ್ ಕಡಲ್ಗಾಲುವೆಯನ್ನ ಈಜಿದ. ಸೊ ಅದೇ ರೀತಿಯಾಗಿ ಏನಪ್ಪಂದ್ರ ಇಂಗ್ಲಿಷ್ ಕಡಲ್ಗಾಲುವೆಯನ್ನ ಈಜಿದ ಮೊಟ್ಟ ಮೊದಲ ಮಹಿಳೆ ಯಾರಂದ್ರ ಆರ್ತಿ ಶಾ. ಆರ್ತಿ ಶಾ. ಸೊ ಆರ್ತಿ ಶಾ ಏನಪ್ಪಂದ್ರ ಮೊಟ್ಟ ಮೊದಲ ಮಹಿಳೆ. ಇಲ್ಲಿ ರಾಕೇಶ್ ಶರ್ಮಾ ಅಂತ ಐತಿ. ರಾಕೇಶ್ ಶರ್ಮಾ ಏನಪ್ಪಂದ್ರ ಈ ಗೋ ಟು ದಿ ಸ್ಪೇಸ್ ಫಸ್ಟ್ ಇಂಡಿಯನ್ ಏನಪ್ಪಂದ್ರ ಬಾಹ್ಯಾಕಾಶ ಯಾನವನ್ನ ಮಾಡಿದ ಭಾರತದ
ಮೊಟ್ಟ ಮೊದಲ ವ್ಯಕ್ತಿ ಅನ್ನೋದನ್ನ ಕಾಣ್ತೀವಿ ಸ್ಪೇಸ್ ಹೋದವರು. ಓಕೆ, ಅದೇ ರೀತಿಯಾಗಿ ಸ್ಪೇಸ್ ಹೋದಂತ ಮೊಟ್ಟ ಮೊದಲ ಮಹಿಳೆ ಕಲ್ಪನಾ ಚೌಲಾ ಅಮೆರಿಕ ದೇಶವನ್ನ ರೀಪ್ರೆಸೆಂಟ್ ಮಾಡಿದ್ರು. ಸೊ 2004ರಲ್ಲಿ ಏನಪ್ಪಂದ್ರೆ ಇವರು ಮರಣವನ್ನ ಹೊಂದಿದ್ರು. ಸೊ ಬಾಹ್ಯಾಕಾಶಯಾನ 2004ರಲ್ಲಿ ಮಾಡಿದ್ರು. ಅದೇ ರೀತಿಯಾಗಿ ಡಬ್ಲ್ಯೂ ಸಿ ಬ್ಯಾನರ್ಜಿ ಐತಿ, ಡಬ್ಲ್ಯೂ ಸಿ ಬ್ಯಾನರ್ಜಿ, ಹಿ ಇಸ್ ದ ಫಸ್ಟ್ ಪ್ರೆಸಿಡೆಂಟ್ ಆಫ್ ಐಎನ್ಸಿ ಕಾಂಗ್ರೆಸ್, ಐಎನ್ಸಿ. ಸೊ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಐಎನ್ಸಿ. ಈ ಐಎನ್ಸಿ ಕಾಂಗ್ರೆಸ್ ಅನ್ನ ಲಾರ್ಡ್ ಡಬ್ರಿನ್ ಅಳಿಯನಾದಂತ ಎಓ ಹ್ಯೂಮ್ ರವರು ಏನಪ್ಪಂದ್ರ ಪ್ರಾರಂಭವನ್ನ ಮಾಡ್ತಾರ. ಎಓ ಹ್ಯೂಮ್ ರವರು ಇದನ್ನ ಎಷ್ಟರಲ್ಲಿ ಪ್ರಾರಂಭವನ್ನ ಮಾಡಿದ್ರು ಅಂದ್ರ 1885 ಡಿಸೆಂಬರ್ 25 ಅಂದ ಏನಪ್ಪಂದ್ರೆ ಇದನ್ನ ಪ್ರಾರಂಭವನ್ನ ಮಾಡ್ಯಾರ. ಸೊ ಇದರ ಫಸ್ಟ್ ಕೌನ್ಸಿಲ್ ಎಲ್ಲಿ ನಡೀತು, ಇದರ ಫಸ್ಟ್ ಕೌನ್ಸಿಲ್ ಎಲ್ಲಿ ನಡೀತು ಅಂದ್ರ ಮುಂಬೈಯಲ್ಲಿ ನಡೀತೈತಿ. ಮುಂಬೈಯಲ್ಲಿ ಏನಪ್ಪಂದ್ರ ಇದರ ಒಂದು ಫಸ್ಟ್ ಕೌನ್ಸಿಲ್ ಅನ್ನ ನಡೆದಿರುವುದನ್ನ ನಾವು ಕಾಣ್ತೀವಿ. ಈ ಒಂದು ಫಸ್ಟ್ ಕೌನ್ಸಿಲ್ ಅಲ್ಲಿ 78 ಜನ ಏನಪ್ಪಂದ್ರ 78 ಅಥವಾ ಜನರು ಏನಪ್ಪಂದ್ರ ಪಾಲ್ಗೊಂಡಿದ್ರು. ಸೊ ಇದು ಎಲ್ಲಿ ನಡೀತಂದ್ರ ಮುಂಬೈಯ ಗೋಕುಲ್ ದಾಸ್ ತೇಜ್ಪಾಲ್ ಕಾಲೇಜಿನ ಆವರಣದಲ್ಲಿ ನಡೆದಿರುವಂತ ಒಂದು ಕೌನ್ಸಿಲ್ ಅನ್ನೋದನ್ನ ನಾವು ಕಾಣ್ತೀವಿ. ಡಬ್ಲ್ಯೂ ಸಿ ಬ್ಯಾನರ್ಜಿ ಹಿ ವಾಸ್ ದಿ ಫಸ್ಟ್ ಐಎನ್ಸಿ ಪ್ರೆಸಿಡೆಂಟ್. ದಾದಾಬಾಯಿ ನವರೋಜಿ ಫಸ್ಟ್ ಏನಪ್ಪಂದ್ರ ಪಾರ್ಸಿ ವ್ಯಕ್ತಿ ಅಂತ ಐಎನ್ಸಿ ಪ್ರೆಸಿಡೆಂಟ್ ಇದನ್ನಾಗಿದ್ದು ಪ್ರೆಸಿಡೆಂಟ್ ಆಗಿದ್ದು ಐಎನ್ಸಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದು ಫಸ್ಟ್ ಪಾರ್ಸಿ ವ್ಯಕ್ತಿ ಯಾರಂದ್ರ ದಾದಾಬಾಯಿ ನವರೋಜಿ. ಓಕೆ, ಅದೇ ರೀತಿಯಾಗಿ ಬಲದೇವ್ ಸಿಂಗ್ ಅಂತ ಐತ್ರಿ, ಹಿ ಇಸ್ ದ ಫಸ್ಟ್ ಡಿಫೆನ್ಸ್ ಮಿನಿಸ್ಟರ್ ಆಫ್ ಇಂಡಿಯಾ. ಫಸ್ಟ್ ಡಿಫೆನ್ಸ್ ಮಿನಿಸ್ಟರ್ ಯಾರಂದ್ರ ಬಲದೇವ್ ಸಿಂಗ್. ಮಿಹಿರ್ ಸೇನ್ ಏನಪ್ಪಂದ್ರ ಇಂಗ್ಲಿಷ್ ಕಡಲ ಗಾಲುವೆಯನ್ನ ಈಜಿದ ಮೊಟ್ಟ ಮೊದಲ ವ್ಯಕ್ತಿ. ಅದೇ ರೀತಿಯಾಗಿ ಆರತಿ ಶಾ ಏನಪ್ಪಂದ್ರ ಇಂಗ್ಲಿಷ್ ಕಡಲ ಗಾಲುವೆಯನ್ನ ಈಜಿದಂತಹ ಮೊಟ್ಟ ಮೊದಲ ಮಹಿಳೆ. ರಾಕೇಶ್ ಶರ್ಮಾ ಬಾಹ್ಯಾಕಾಶ ಯಾನವನ್ನ ಮಾಡಿದಂತಹ ಮೊಟ್ಟ ಮೊದಲ ಭಾರತದ ವ್ಯಕ್ತಿ. ಅದೇ ರೀತಿಯಾಗಿ ಕಲ್ಪನಾ ಚಾವ್ಲಾ ಬಾಹ್ಯಾಕಾಶಯಾನವನ್ನ ಮಾಡಿದ ಭಾರತದ ಮೊಟ್ಟ ಮೊದಲ ಮಹಿಳೆ 2004ರಲ್ಲಿ. ಓಕೆ, ಇವರು ರಾಕೇಶ್ ಶರ್ಮಾ 1984 ಅಲ್ಲಿ ಅಲ್ಲಿ ಹೋಗಿ ಏನಪ್ಪಂದ್ರೆ ಇವರು ಸಾರಿ ಜಹಾಸಿ ಅಚ್ಚ ಎನ್ನುವಂತ ಒಂದು ಹಾಡನ್ನ ಹಾಡ್ತಾರ ಅನ್ನೋದನ್ನ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಡಬ್ಲ್ಯೂ ಸಿ ಬ್ಯಾನರ್ಜಿ ಇವ್ರು ಏನಪ್ಪಂದ್ರ ಫಸ್ಟ್ ಪ್ರೆಸಿಡೆಂಟ್ ಆಫ್ ಐಎನ್ಸಿ ಕಾಂಗ್ರೆಸ್, ಐಎನ್ಸಿ. ಸೊ ಐಎನ್ಸಿ ಸ್ಟಾರ್ಟ್ ಮಾಡಿದವ್ರ ಯಾರ್ರಿ, ಎಓಯುಂ. ಯಾರ ಅಳಿಯಾರಿದ್ದ ಲಾರ್ಡ್ ಡಬ್ರಿನ ಅಳಿಯ. ಹಾಗಾದ್ರೆ ಐಎನ್ಸಿ ಕಾಂಗ್ರೆಸ್ ಸ್ಟಾರ್ಟ್ ಆದಾಗ ಯಾರಿದ್ರಿ ವೈಶರಾಯ, ಲಾರ್ಡ್ ಡಬ್ರಿನ್ ಇದ್ದ. ಓಕೆ, ಅದೇ ರೀತಿಯಾಗಿ ಇದು ಎಲ್ಲಿ ಫಸ್ಟ್ ಕಾನ್ಫರೆನ್ಸ್ ಸೇರಿತಂದ್ರ ಮುಂಬೈ, ಅಲ್ಲಿ ಪ್ರೆಸಿಡೆಂಟ್ ಆದವರು ಡಬ್ಲ್ಯೂ ಸಿ ಬ್ಯಾನರ್ಜಿ, ಉಮೇಶ್ ಚಂದ್ರ ಬ್ಯಾನರ್ಜಿ ಅಂತ. ಓಕೆ, ಅದೇ ರೀತಿಯಾಗಿ ಏನಪ್ಪಂದ್ರ ಬಲದೇವ್ ಸಿಂಗ್ ಅಂತ ಆನ್ಸರ್ ಐತಿ. ಬಲದೇವ್ ಸಿಂಗ್ ವಾಸ್ ಎ ಫಸ್ಟ್ ಡಿಫೆನ್ಸ್ ಮಿನಿಸ್ಟರ್ ಆಫ್ ಇಂಡಿಯಾ. ಫಸ್ಟ್ ಡಿಫೆನ್ಸ್ ಮಿನಿಸ್ಟರ್ ಆಫ್ ಇಂಡಿಯಾ ಯಾರಂದ್ರ ಬಲದೇವ್ ಸಿಂಗ್. ಫಸ್ಟ್ ಎಜುಕೇಶನ್ ಮಿನಿಸ್ಟರ್ ಯಾರಂದ್ರ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಏನಪ್ಪಂದ್ರ ಫಸ್ಟ್ ಎಜುಕೇಶನ್ ಮಿನಿಸ್ಟರ್. ಫಸ್ಟ್ ಫೈನಾನ್ಷಿಯಲ್ ಮಿನಿಸ್ಟರ್ ಆಫ್ ಇಂಡಿಯಾ ಷಣ್ಮುಖಾನಂದ್ ಶೆಟ್ಟಿ. ಫಸ್ಟ್ ರೈಲ್ವೆ ಮಿನಿಸ್ಟರ್ ಜಾನ್ ಮೆತಾಯಿ. ಓಕೆ, ಫಸ್ಟ್ ಎಲೆಕ್ಷನ್ ಕಮಿಷನರ್ ಯಾರಪ್ಪ ಅಂದ್ರ ಸುಕುಮಾರ್ ಸೇನ್, ಸುಕುಮಾರ್ ಸೇನ್ ಅನ್ನೋದನ್ನ ನಾವು ಕಾಣ್ತೀವಿ. ಫಸ್ಟ್ ಲಾ ಮಿನಿಸ್ಟರ್ ಆಫ್ ಇಂಡಿಯಾ ಯಾರಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಫಸ್ಟ್ ಡಿಫೆನ್ಸ್ ಮಿನಿಸ್ಟರ್ ಬಲದೇವ್ ಸಿಂಗ್. ಫಸ್ಟ್ ಎಜುಕೇಶನ್ ಮಿನಿಸ್ಟರ್ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್. ಫಸ್ಟ್ ಏನಪ್ಪಂದ್ರ ಫೈನಾನ್ಷಿಯಲ್ ಮಿನಿಸ್ಟರ್ ಆಫ್ ಇಂಡಿಯಾ ಷಣ್ಮುಖಾನಂದ್ ಶೆಟ್ಟಿ. ಫಸ್ಟ್ ಏನಪ್ಪಂದ್ರ ರೈಲ್ವೆ ಮಿನಿಸ್ಟರ್ ಜಾನ್ ಮೆತಾಯಿ. ಫಸ್ಟ್ ಏನಪ್ಪಂದ್ರ ಎಲೆಕ್ಷನ್ ಕಮಿಷನರ್ ಯಾರಂದ್ರ ಸುಕುಮಾರ್ ಸೇನಾ. ಫಸ್ಟ್ ಲಾ ಮಿನಿಸ್ಟರ್ ಆಫ್ ಇಂಡಿಯಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸೊ ಈ ರೀತಿಯಾಗಿ ಏನಪ್ಪಂದ್ರ ನಾವು ಕಾಣ್ತೀವಿ. ಏನ ಐದನೇ ಕ್ವಶನ್ ಏನಪ್ಪಂದ್ರ ಮೂವ್ ಆಗೋನು. ಐದನೇ ಕ್ವಶನ್ ಏನಪ್ಪಂದ್ರ ದ ಫಸ್ಟ್ ದಾದಾ ಸಾಹೇಬ್ ಪಾಲ್ಕೆ ಅವಾರ್ಡ್ ಗಿವನ್ ಇನ್ 1969 ವಾಸ್ ರಿಸೀವ್ಡ್ ಬೈ. 1965ರಲ್ಲಿ ಏನಪ್ಪಂದ್ರ ದಾದಾ ಸಾಹೇಬ್ ಪಾಲ್ಕೆ ಅವಾರ್ಡ್ ಅನ್ನ ಪಡೆದುಕೊಂಡಂತಹ ವ್ಯಕ್ತಿ ಯಾರು ಅಂತ ಕೇಳ್ಯಾರ. ಸೊ ಪಡೆದುಕೊಂಡಂತಹ ವ್ಯಕ್ತಿ ಯಾರಂದ್ರ ಅವರು ದೇವಿಕಾ ರಾಹಿಣಿ ಅಂತ, ದೇವಿಕಾ ರಾಣಿ. ಸೊ ಇವಳು ಏನಪ್ಪಂದ್ರ ಮಹಿಳೆ. 1969 ಅಲ್ಲಿ ಏನಪ್ಪಂದ್ರ ದಾದಾ ಸಾಹೇಬ್ ಪಾಲ್ಕೆ ಅವಾರ್ಡ್ ಅನ್ನ ಏನಪ್ಪಂದ್ರ ಪಡ್ಕೋತಾಳು ಅನ್ನೋದನ್ನ ನಾವು ಕಾಣ್ತೀವಿ. ಓಕೆ, ಸೊ ಅದೇ ರೀತಿಯಾಗಿ ಏನಪ್ಪಂದ್ರ ದೇವಿಕಾ ರಾಣಿ ಅವ್ರಿಗೆ ಏನಪ್ಪಂದ್ರ ದಾದಾ ಸಾಹೇಬ್ ಪಾಲ್ಕೆ ಅವಾರ್ಡ್ ಅನ್ನ ನಾವು ಕೊಟ್ಟಿವಿ. ಓಕೆ, ಅದೇ ರೀತಿಯಾಗಿ ಏನಪ್ಪಂದ್ರ ಮದರ್ ತೆರೇಸಾರ್ ಅವರಿಗೆ ಪೀಸ್ ಗಾಗಿ ಏನಪ್ಪಂದ್ರ ನೊಬೆಲ್ ಅವಾರ್ಡ್ ಅನ್ನ 1979 ಅಲ್ಲಿ ಕೊಟ್ಟಾರ.
1979. ಸೊ ಪೀಸ್ ವಿಭಾಗದಲ್ಲಿ ಅಂದ್ರೆ ಶಾಂತಿ ಅಂತ ನಾವು ಕಾಣ್ತೀವಿ ಆ ವಿಭಾಗದಲ್ಲಿ ಇದನ್ನ ಪೀಸ್ ವಿಭಾಗದಲ್ಲಿ ಏನಪ್ಪ ಸಪರೇಟ್ ಆಗಿ ನೀಡ್ತಾರ ನಾರ್ವೆಯ ಓಸ್ಲೋ ಎಂಬಲ್ಲಿ ಏನಪ್ಪಂದ್ರ ನೀಡ್ತಾರ ಅನ್ನೋದನ್ನ ನಾವು ಕಾಣ್ತೀವಿ ನಾರ್ವೆಯ ಓಸ್ಲೋ ಓಸ್ಲೋ ಸೊ ಕ್ಯಾಪಿಟಲ್ ಅದು ನಾರ್ವೆದು ಅಲ್ಲಿ ಏನಪ್ಪಂದ್ರ ಪೀಸ್ ಗಾಗಿ ಸಪರೇಟ್ ಆಗಿ ಕೊಡ್ತಾರೆ ಸೊ ಈ ರೀತಿ ಆಗಿರ್ಪರ ಪೀಸ್ ಗೆ ನಮ್ಮ ದೇಶದಿಂದ ಎರಡು ಒಬ್ರು ಹೇಳ್ಪಂದ್ರ ಮದರ್ ತೆರೇಸ ಇನ್ನೊಬ್ರು ಕೈಲಾಸ ಸತ್ಯಾರ್ಥಿ ಅಂತ ಕೈಲಾಸ ಸತ್ಯಾರ್ಥಿ ಅವರಿಗೂ ಕೂಡ ಏನಪ್ಪಂದ್ರ ನಾವು ಕೊಟ್ಟಿವಿ ಆಮೇಲೆ ಅಶೋಕ ಚಕ್ರ ಅವಾರ್ಡ್ ವಿನ್ನರ್ ಯಾರಂದ್ರ ನೀರಜಾ ಬಾನೋಟ್ ನೀರಜಾ ಬಾನೋಟ್ ಅವರಿಗೆ ಏನ್ಪಂದ್ರ ಅಶೋಕ ಚಕ್ರ ಅವಾರ್ಡ್ ಅನ್ನ ಕೊಟ್ಟಿವಿ ಎಂ ಎಸ್ ಸುಬ್ಬಲಕ್ಷ್ಮಿ ಸಿ ಇಸ್ ದ ಫಸ್ಟ್ ವುಮನ್ ಟು ಸಿ ದ ಫಸ್ಟ್ ಮ್ಯೂಸಿಷಿಯನ್ ಭಾರತ ರತ್ನ ಅವಾರ್ಡ್ ವಿನ್ನರ್ ಓಕೆ ಸೊ ಈ ರೀತಿಯಾಗಿ ಏನಪ್ಪಂದ್ರೆ ನಾವು ಕಾಣ್ತೀವಿ ಓಕೆ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಪಡ್ಕೊಂಡವರು ದೇವಿಕಾ ರಾಣಿ ಪೀಸ್ ಗೆ ನೊಬೆಲ್ ಪ್ರೈಸ್ ಪಡೆದ ಇಂಡಿಯನ್ ಮಹಿಳೆ ಮದರ್ ತೆರೇಸಾ ಓಕೆ 1979 ಆಮೇಲೆ ಅಶೋಕ ಚಕ್ರ ಅವಾರ್ಡ್ ನೀರಜಾ ಬಾನೋಟ್ ಆಮೇಲೆ ಮ್ಯೂಸಿಷಿಯನ್ ಗೆ ಭಾರತ ರತ್ನ ಪಡೆದವರು ಎಂ ಎಸ್ ಸುಬ್ಬಲಕ್ಷ್ಮಿ ಭಾರತ ರತ್ನ ಪ್ರಶಸ್ತಿಯನ್ನ 1954ರಲ್ಲಿ ಏನ್ಪದ್ರ ಜವಾಹರಲಾಲ್ ನೆಹರು ಅವರ ಸರ್ಕಾರ ಪ್ರಾರಂಭವನ್ನ ಮಾಡ್ತೈತಿ ಇದನ್ನ ಮೊಟ್ಟ ಮೊದಲ ಬಾರಿಗೆ ಏನ್ಪದ್ರ ಮೂರು ಮಂದಿಗೆ ನೀಡಲಾಗ್ತೈತಿ ಆ ಮೂರು ಮಂದಿ ಯಾರಪ್ಪ ಅಂದ್ರ ಒಬ್ರು ಸಿ ರಾಜಗೋಪಾಲಾಚಾರಿ ಅಂದ್ರ ಹಿ ಇಸ್ ದ ಫಸ್ಟ್ ಭಾರತ ರತ್ನ ಅವಾರ್ಡ್ ವಿನ್ನರ್ ಓಕೆ ಅದೇ ರೀತಿಯಾಗಿ ಏನ್ಪಂದ್ರ ಸಿ ರಾಜಗೋಪಾಲಾಚಾರಿ ಸಿ ವಿ ರಾಮನ್ ರವರಿಗೆ ಏನ್ಪಂದ್ರ ನಾವು ಕೊಟ್ಟಿವಿ ರಾಮನ್ ಹೆಪ್ಪೆಟ್ಟಿಗೆ ಅದೇ ರೀತಿಯಾಗಿ ಏನ್ಪಂದ್ರ ಇನ್ನೊಬ್ರು ಯಾರಪ್ಪ ಅಂದ್ರ ಎಸ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತ ಸರ್ವಪಲ್ಲಿ ರಾಧಾಕೃಷ್ಣನ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ದಿನಾಚರಣೆಯನ್ನ ನಾವು ಏನಂತ ಆಚರಣೆ ಮಾಡ್ತೀವಿ ಅಂದ್ರ ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ಸೆಪ್ಟೆಂಬರ್ 5 ಅನ್ನ ಟೀಚರ್ಸ್ ಡೇ ಅನ್ನಾಗಿನ್ಪಂದ್ರ ನಾವು ಆಚರಣೆಯನ್ನ ಮಾಡತ್ತೀವಿ ಸೊ ಸಿ ವಿ ರಾಮನ್ ರವರ ಸಲುವಾಗಿ ಏನ್ಪಂದ್ರ ಫೆಬ್ರವರಿ 28 ಅನ್ನ ಏನ್ಪಂದ್ರ ನಾವು ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ಸೈನ್ಸ್ ಡೇ ಅನ್ನಾಗಿನ್ಪಂದ್ರ ಆಚರಣೆಯನ್ನ ಮಾಡತ್ತೀವಿ ಸ್ನೇಹಿತರೆ ಓಕೆ ಅದೇ ರೀತಿಯಾಗಿ ಜ್ಞಾನಪೀಠ ಪ್ರಶಸ್ತಿ ಜ್ಞಾನಪೀಠ ಅವಾರ್ಡ್ ಪಡೆದುಕೊಂಡ ಫಸ್ಟ್ ವುಮನ್ ಯಾರಂದ್ರ ಆಶಾ ಪೂರ್ಣ ದೇವಿ ಜ್ಞಾನಪೀಠ ಅವಾರ್ಡ್ ವಿನ್ನರ್ ಓಕೆ ನೆಕ್ಸ್ಟ್ ಕ್ವಶನ್ ಏನ್ಪಂದ್ರ ಮೂವ್ ಆಗೋಣ ಕಲಹರಿ ಡಿಸರ್ಟ್ ಈಸ್ ಲೊಕೇಟೆಡ್ ಇನ್ ವಿಚ್ ಕಂಟ್ರಿ ಅಂತ ಕ್ವಶನ್ ಆಗಿದೆ ಕಲಹರಿ ಡಿಸರ್ಟ್ ಎಲ್ಲಿ ಐತೆ ಅಂದ್ರ ಸೌತ್ ಆಫ್ರಿಕಾದಲ್ಲಿ ಸೌತ್ ಆಫ್ರಿಕಾದಲ್ಲಿ ಏನ್ಪಂದ್ರ ನಾವು ಕಲಹರಿ ಡಿಸರ್ಟ್ ಅನ್ನ ಕಾಣ್ತೀವಿ ಓಕೆ ಅದೇ ರೀತಿಯಾಗಿ ನೋಡ್ರಿ ಚೀನಾದಲ್ಲಿ ಒಂದೈತಿ ಗೋಬಿ ಡಿಸರ್ಟ್ ಐತಿ ಚೀನಾದಲ್ಲಿ ಗೋಬಿ ಕೇವಲ ಚೀನಾದಲ್ಲಿ ಮಾತ್ರ ಕಾಣಂಗಿಲ್ಲ ಇದನ್ನ ಏನಪ್ಪಂದ್ರ ನಾವು ಮಂಗೋಲಿಯಾ ದೇಶದಲ್ಲಿ ಕೂಡ ಏನಪ್ಪಂದ್ರ ನಾವು ಕಾಣ್ತೀವಿ ಮಂಗೋಲಿಯಾ ಮತ್ತು ಚೀನಾದಲ್ಲಿ ಯಾವ ಡಿಸರ್ಟ್ ಐತೆ ಅಂದ್ರ ಗೋಬಿ ಡಿಸರ್ಟ್ ಇಂಡಿಯಾದಲ್ಲಿ ಏನಪ್ಪಂದ್ರ ಥಾರ್ ಡಿಸರ್ಟ್ ಐತಿ ಇದ ಥಾರ್ ಡಿಸರ್ಟ್ ಏನಪ್ಪಂದ್ರ ಎಷ್ಟು ರಾಜ್ಯಗಳ ಮಧ್ಯೆ ಹರಡಿಕೊಂಡೈತೆ ಅಂದ್ರ ಒಂದು ರಾಜಸ್ಥಾನ ಹರಿಯಾಣ ಪಂಜಾಬ ಗುಜರಾತ್ ಒಟ್ಟಾರೆ ಏನಪ್ಪಂದ್ರ ನಾಲ್ಕು ಸ್ಟೇಟ್ ಗಳಲ್ಲಿ ನಾವು ಕಾಣ್ತೀವಿ ಇದು ರಾಜಸ್ಥಾನದಲ್ಲಿ ಏನಪ್ಪಂದ್ರ ಅತಿ ಹೆಚ್ಚು ಕಂಡು ಬರ್ತೈತಿ ಓಕೆ ರಾಜಸ್ಥಾನದ ಥಾರ್ ಮರುಭೂಮಿ ಅಂತ ನಾವು ಕರಿತೀವಿ ಸೊ ಇದು ಏನಪ್ಪಂದ್ರ ಲಾರ್ಜೆಸ್ಟ್ ಡಿಸರ್ಟ್ ಇನ್ ದಿ ಇಂಡಿಯಾ ಲಾರ್ಜೆಸ್ಟ್ ಡಿಸರ್ಟ್ ಇನ್ ದಿ ವರ್ಲ್ಡ್ ಯಾವ್ದಂದ್ರ ಸಹರಾ ಡಿಸರ್ಟ್ ಎಲ್ಲಿ ಕಂಡು ಬರ್ತೈತೆ ಅಂದ್ರ ಅದು ಸಹರಾ ಡಿಸರ್ಟ್ ಏನಪ್ಪಂದ್ರ ಸಹರಾ ಡಿಸರ್ಟ್ ಆಫ್ರಿಕಾದಲ್ಲಿ ಏನಪ್ಪಂದ್ರ ಕಂಡು ಬರ್ತೈತಿ ಅನ್ನೋದನ್ನ ನಾವು ಕಾಣ್ತೀವಿ ಸೊ ಅದೇ ರೀತಿಯಾಗಿ ಏನಪ್ಪಂದ್ರ ಆಸ್ಟ್ರೇಲಿಯಾದಲ್ಲಿ ಮೂರು ಪ್ರಮುಖವಾದಂತಹ ಡಿಸರ್ಟ್ ಗಳು ಒಂದು ವಿಕ್ಟೋರಿಯಾ ಡಿಸರ್ಟ್ ಲೊಕೇಟೆಡ್ ಇನ್ ಆಸ್ಟ್ರೇಲಿಯಾ ಸ್ಯಾಂಡಿ ಡಿಸರ್ಟ್ ಲೊಕೇಟೆಡ್ ಇನ್ ಆಸ್ಟ್ರೇಲಿಯಾ ಚಾಂಪಿಯನ್ ಡಿಸರ್ಟ್ ಲೊಕೇಟೆಡ್ ಇನ್ ಆಸ್ಟ್ರೇಲಿಯಾ ಓಕೆ ಮೂರು ಡಿಸರ್ಟ್ ಗಳನ್ನ ಏನಪ್ಪಂದ್ರ ಅಲ್ಲಿ ನಾವು ಕಾಣ್ತೀವಿ ಸೊ ಇಲ್ಲಿ ಕೋಲ್ಡೆಸ್ಟ್ ಡಿಸರ್ಟ್ ಯಾವ್ದಂದ್ರ ಗೋಬಿ ಡಿಸರ್ಟ್ ಲಾರ್ಜೆಸ್ಟ್ ಡಿಸರ್ಟ್ ಯಾವ್ದಂದ್ರ ಸಹರಾ ಡಿಸರ್ಟ್ ಇಂಡಿಯಾದಲ್ಲಿ ಯಾವ ಡಿಸರ್ಟ್ ಕಂಡು ಬರ್ತೈತೆ ಅಂದ್ರ ಥಾರ್ ಡಿಸರ್ಟ್ ಅದೇ ರೀತಿಯಾಗಿ ಹೈಯೆಸ್ಟ್ ಎಲ್ಲಿ ಕಂಡು ಬರ್ತೈತೆ ಅಂದ್ರ ರಾಜಸ್ಥಾನ ಓಕೆ ಸೌತ್ ಆಫ್ರಿಕಾದಲ್ಲಿ ಕಲಹರಿ ಓಕೆ ಚೋಲಿಸ್ತಾನ ಡಿಸರ್ಟ್ ಎಲ್ಲಿ ಕಂಡು ಬರ್ತೈತೆ ಅಂದ್ರ ಪಾಕಿಸ್ತಾನ ಹಂಗಾದ್ರೆ ಚೋಲಿಸ್ತಾನ ಡಿಸರ್ಟ್ ನೋಡ್ರಿ ಚೋಲಿಸ್ತಾನ ಡಿಸರ್ಟ್ ಇಲ್ಲ ಇದನ್ನ ಇಂಡಿಯಾದಲ್ಲಿ ಥಾರ್ ಡಿಸರ್ಟ್ ಅಂತ ಕರೀತಾರೆ ಥಾರ್ ಡಿಸರ್ಟ್ ಮುಂದುವರೆದ ಭಾಗವೇ ಏನಂದ್ರ ಅದು ಚೋಲಿಸ್ತಾನ ಡಿಸರ್ಟ್ ಅನ್ನೋದನ್ನ ನಾವು ಕಾಣ್ತೀವಿ ಓಕೆ ಪಾಕಿಸ್ತಾನದಲ್ಲಿ ಕಂಡು ಬರ್ತೈತಿ ಓಕೆ ಸೊ ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ಮೂವ್ ಆಗೋಣ ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ದ ನಿಯರೆಸ್ಟ್ ಟು ದಿ ಸನ್ ಈಸ್ ನಿಯರೆಸ್ಟ್ ಪ್ಲಾನೆಟ್ ಸನ್ ಈಸ್ ಯಾವ್ದಂದ್ರ ಮರ್ಕ್ಯೂರಿ ದ ಪ್ಲಾನೆಟ್ ನಿಯರೆಸ್ಟ್ ಟು ದ ಸನ್ ಈಸ್ ಮರ್ಕ್ಯೂರಿ ಮರ್ಕ್ಯೂರಿ ಇಸ್ ದಿ ರೈಟ್ ಆನ್ಸರ್ ಓಕೆ ಬ್ರೈಟೆಸ್ಟ್ ಅಂಡ್ ಮಾರ್ನಿಂಗ್ ಅಂಡ್ ಈವ್ನಿಂಗ್ ಸ್ಟಾರ್ ಯಾವ್ದಂದ್ರ ಬ್ರೈಟೆಸ್ಟ್ ಪ್ಲಾನೆಟ್ ಯಾವ್ದಂದ್ರ ವೆನಸ್ ಹಾಟ್ ಪ್ಲಾನೆಟ್ ಯಾವ್ದಂದ್ರ ವೆರಿ
ಹಾಟ್ ಪ್ಲಾನೆಟ್ ಯಾವ್ದಂದ್ರ ವೆನಸ್. ಓಕೆ, ಅದೇ ರೀತಿಯಾಗಿ ಏನಪ್ಪ ಅಂದ್ರ ಜುಪಿಟರ್, ಜುಪಿಟರ್ ಏನಪ್ಪಾ ಅಂದ್ರ ಇಟ್ ಈಸ್ ಒನ್ ಆಫ್ ದಿ ಜುಪಿಟರ್ ಪ್ಲಾನೆಟ್ ಏನೈತಲ್ಲ ಇದು ಲಾರ್ಜೆಸ್ಟ್ ಪ್ಲಾನೆಟ್ ರೀ, ಇದು ಲಾರ್ಜೆಸ್ಟ್ ಪ್ಲಾನೆಟ್ ಅನ್ನೋದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ಮಾರ್ಸ್ ಏನಪ್ಪಾ ಅಂದ್ರ ಇದು ರೆಡ್ ಪ್ಲಾನೆಟ್ ಅನ್ನೋದನ್ನ ನಾವು ಕಾಣ್ತೀವಿ. ಮಾರ್ಸ್ ಏನಪ್ಪಂದ್ರ ರೆಡ್ ಪ್ಲಾನೆಟ್ ಅನ್ನೋದನ್ನ ಕಾಣ್ತೀವಿ. ಓಕೆ, ಮರ್ಕ್ಯೂರಿ ಇಸ್ ಎ ರೈಟ್ ಆನ್ಸರ್. ಓಕೆ, ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ಮೂವ್ ಆಗೋನು. ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂದ್ರ ಇಲ್ಲಿ ನೆಕ್ಸ್ಟ್ ಕ್ವಶನ್, ನಿಯರೆಸ್ಟ್ ಪ್ಲಾನೆಟ್ ಇಸ್ ಸನ್ ಇಸ್ ಮರ್ಕ್ಯೂರಿ, ಹಾಗಾದ್ರೆ ನಿಯರೆಸ್ಟ್ ಪ್ಲಾನೆಟ್ ಆಫ್ ಅರ್ತ್ ಇಸ್ ವಿನಸ್. ಓಕೆ, ನೆಕ್ಸ್ಟ್ ಕ್ವಶನ್ ಇಸ್ ಮದರ್ ತೆರೇಸಾ ವಿನ್ ದಿ ನೊಬೆಲ್ ಪ್ರೈಸ್ ಫಾರ್ ಪೀಸ್ ಇನ್ ವಿಚ್ ಇಯರ್? 1979 ನಲ್ಲಿ ಏನಪ್ಪಂದ್ರ ಮದರ್ ತೆರೇಸಾ ಅವರಿಗೆ ನಾವು ಏನಪ್ಪಂದ್ರ ನೊಬೆಲ್ ಅವಾರ್ಡ್ ಅನ್ನ ಕೊಟ್ಟಿವಿ. ಸೊ ಅದೇ ರೀತಿಯಾಗಿ ಭಾರತ ರತ್ನ ಅವಾರ್ಡ್ ಸ್ಟಾರ್ಟ್ ಆಗಿದ್ದು 1954 ಅಲ್ಲಿ. ಪೀಸ್ ಗೆ ಏನಪ್ಪಂದ್ರ ನೊಬೆಲ್ ಪ್ರೈಸ್ ಅನ್ನ ಏನಪ್ಪಂದ್ರ ಮದರ್ ತೆರೇಸಾ ಅವರು ಪಡ್ಕೊಂಡ್ರು. ನೊಬೆಲ್ ಪ್ರೈಸ್ ಅನ್ನ ಮದರ್ ತೆರೇಸಾ ಏನಪ್ಪಂದ್ರ ಪೀಸ್ ದಲ್ಲಿ ಏನಪ್ಪಂದ್ರ ಪಡ್ಕೊಂಡ್ರು. ಆದ್ರೆ ಲಿಟ್ರೇಚರ್ ಗೆ ಫಸ್ಟ್ ಪಡೆದುಕೊಂಡವರು ಏಷ್ಯಾದಲ್ಲಿ ಮತ್ತು ಏನಪ್ಪಂದ್ರ ಭಾರತ ದೇಶದಲ್ಲಿ 1913 ಏನಪ್ಪಂದ್ರ ಗೀತಾಂಜಲಿ ಎನ್ನುವಂತ ಕೃತಿಗೆ ಏನಪ್ಪಂದ್ರ ರವೀಂದ್ರನಾಥ್ ಟಾಗೂರ್ ಅವರು ಏನಪ್ಪಂದ್ರ ಮೊಟ್ಟ ಮೊದಲ ಬಾರಿಗೆ ಏನಪ್ಪಂದ್ರ ನೊಬೆಲ್ ಪ್ರೈಸ್ ಅನ್ನ ಪಡೆದ್ರು. ಸೊ ಇದೇ ಗೀತಾಂಜಲಿ ಏನಪ್ಪಂದ್ರ ನಮ್ಮ ರಾಷ್ಟ್ರ ಗೀತೆಯಾದಂತ ಏನಪ್ಪಂದ್ರ ಜನಗಣಮನ ಗೀತೆಯನ್ನ ಕಾಣ್ತೀವಿ. ಈ ಜನಗಣಮನ ಗೀತೆ ಏನಪ್ಪಂದ್ರ ಬಂಗಾಳಿ ಮತ್ತು ಏನಪ್ಪಂದ್ರ ಸಂಸ್ಕೃತ ಭಾಷೆ ಸ್ಕ್ರಿಪ್ಟ್ ಅಲ್ಲಿ ಇರುವುದನ್ನ ನಾವು ಕಾಣ್ತೀವಿ, ಬಂಗಾಳಿ ಅಂಡ್ ಸಂಸ್ಕೃತ. ಅದೇ ರೀತಿಯಾಗಿ ಈ ಒಂದು ಜನಗಣಮನ ಗೀತೆ ಏನಪ್ಪಂದ್ರ 13 ಸಾಲುಗಳಲ್ಲಿ ಐತಿ. ಎಷ್ಟು ಲೈನ್ ಅದಾವ ಅಂದ್ರೆ ಇದರಲ್ಲಿ 13. ಆಮೇಲೆ ಇದನ್ನ ಏನಪ್ಪಂದ್ರ 48 ರಿಂದ 52 ಸೆಕೆಂಡ್ಗಳಲ್ಲಿ ಏನಪ್ಪಂದ್ರ ಇದನ್ನ ಹಾಡಬೇಕು. ಸೊ ಇನ್ನ ಅದೇ ರೀತಿಯಾಗಿ ಏನಪ್ಪಂದ್ರ 1930 ಏನಪ್ಪಂದ್ರ ನಾವು ಯಾರಿಗೆ ನೊಬೆಲ್ ಅವಾರ್ಡ್ ಅನ್ನ ಕೊಟ್ಟಿವಿ ಅಂದ್ರ ಸಿ ವಿ ರಾಮನ್ ರವರಿಗೆ ಏನಪ್ಪಂದ್ರ ನೊಬೆಲ್ ಅವಾರ್ಡ್ ವಿನ್ನರ್ ಆಗ್ಯಾರ. ಸೊ ಇವರು ನೊಬೆಲ್ ಅವಾರ್ಡ್ ಅನ್ನ ಪಡೆದುಕೊಂಡ್ರು. ಓಕೆ, ಇತ್ತೀಚೆಗೆ ಯಾರಂದ್ರ ಅಭಿಜಿತ್ ಬ್ಯಾನರ್ಜಿ 2019 ಇಲ್ಲಿಯವರೆಗೆ ನೊಬೆಲ್ ಅವಾರ್ಡ್ ನ ವಿನ್ ಆದಂತ ಭಾರತದ ವ್ಯಕ್ತಿಗಳು ಎಷ್ಟು ಮಂದಿ ಅಂದ್ರ ಅವರು 8 ಮಂದಿ ಅನ್ನೋದನ್ನ ನಾವು ಕಾಣ್ತೀವಿ. ಸೊ 8 ಕ್ಲಾಸಿಕಲ್ ಡ್ಯಾನ್ಸ್, 8 6 ಏನಪ್ಪಂದ್ರ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅದಾವ. ಅದೇ ರೀತಿಯಾಗಿ ಏನಪ್ಪಂದ್ರ 22 ಅಫಿಸಿಯಲ್ ಲ್ಯಾಂಗ್ವೇಜ್ ಅನ್ನ ಕಾಣ್ತೀವಿ ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ಮೂವ್ ಆಗೋಣ. ಹೂ ವಾಸ್ ಲಾಂಗೆಸ್ಟ್ ಸರ್ವಿಂಗ್ ಚೀಫ್ ಮಿನಿಸ್ಟರ್ ಆಫ್ ಚೀಫ್ ಮಿನಿಸ್ಟರ್ ಇನ್ ಇಂಡಿಯಾ ಅಂತ ಕೇಳೋಣ. ಇಲ್ಲಿ ಲಾಂಗೆಸ್ಟ್ ಸರ್ವಿಂಗ್ ಚೀಫ್ ಮಿನಿಸ್ಟರ್ ಯಾರಂದ್ರ ಪವನ್ ಕುಮಾರ್ ಚಾಮ್ಲಿಂಗ್. ಪವನ್ ಕುಮಾರ್ ಚಾಮ್ಲಿಂಗ್ ಏನಪ್ಪಂದ್ರ ಲಾಂಗೆಸ್ಟ್ ಸರ್ವಿಂಗ್ ಚೀಫ್ ಮಿನಿಸ್ಟರ್. ಇವ್ರು ಏನಪ್ಪಂದ್ರ ಸಿಕ್ಕಿಂ ಸ್ಟೇಟ್ ನವರು, ಸಿಕ್ಕಿಂ. ಓಕೆ, ಸಿಕ್ಕಿಂ ಸ್ಟೇಟ್ ನವರು. ಇಲ್ಲಿ ಏನಪ್ಪಂದ್ರ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಇರುವುದನ್ನ ನಾವು ಕಾಣ್ತೀವಿ. ಓಕೆ, ಆದ್ರೆ ಲಾಂಗೆಸ್ಟ್ ಚೀಫ್ ಮಿನಿಸ್ಟರ್ ಯಾರಂದ್ರ ಅದು ಪವನ್ ಕುಮಾರ್ ಚಾಮ್ಲಿಂಗ್. ಆದ್ರೆ ಸೆಕೆಂಡ್ ಲಾಂಗೆಸ್ಟ್ ಸರ್ವಿಂಗ್ ಚೀಫ್ ಮಿನಿಸ್ಟರ್ ಯಾರಂದ್ರ ಅದು ಜ್ಯೋತಿ ಬಸು. ಇವ್ರು ಏನಪ್ಪಂದ್ರ ವೆಸ್ಟ್ ಬೆಂಗಾಲ್ದವರು, ವೆಸ್ಟ್ ಬೆಂಗಾಲ್. ನಿತೀಶ್ ಕುಮಾರ್ ಅವರು ಏನಪ್ಪಂದ್ರ ಇವರು ಬಿಹಾರ ಸ್ಟೇಟ್ ನವರು, ಬಿಹಾರ ಸ್ಟೇಟ್ ನವರು ಅನ್ನೋದನ್ನ ನಾವು ಕಾಣ್ತೀವಿ. ಭಗವತ್ ಮಾನ್ ರವರು ಏನಪ್ಪಂದ್ರ ಇವರು ಪಂಜಾಬ್ ಸ್ಟೇಟ್ ಗೆ ಏನಪ್ಪಂದ್ರ ಪ್ರೆಸೆಂಟ್ ಚೀಫ್ ಮಿನಿಸ್ಟರ್ ಅದರ. ನಿತೀಶ್ ಕುಮಾರ್ ಅವರು ಯಾವ ರಾಜ್ಯಕ್ಕೆ ಚೀಫ್ ಮಿನಿಸ್ಟರ್ ಅಂದ್ರ ಬಿಹಾರ ರಾಜ್ಯದ ಮುಖ್ಯಮಂತ್ರಿ ನಿತೀಶ್ ಕುಮಾರ್. ಭಗವತ್ ಮಾನ್ ಏನಪ್ಪಂದ್ರ ಇವ್ರು ಏನಪ್ಪಂದ್ರ ಪಂಜಾಬ್ ಸ್ಟೇಟ್ ಇದಾರ. ಆದ್ರೆ ಕರ್ನಾಟಕದ ಯಾರ್ರಿ ಬಸವರಾಜ್ ಬೊಮ್ಮಾಯಿ, ಕೇರಳದು ಪಿನರಾಯ್ ವಿಜಯನ್. ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ಮೂವ್ ಆಗೋಣ. ಹೂ ಅಮಂಗ್ ದ ಫಾಲೋವಿಂಗ್ ವಾಸ್ ದ ಫಸ್ಟ್ ಲೇಡಿ ಪ್ರೈಮ್ ಮಿನಿಸ್ಟರ್ ಇನ್ ದಿ ವರ್ಲ್ಡ್? ಇಲ್ಲಿ ಏನಪ್ಪಂದ್ರ ಕ್ವಶನ್ ಏನಾಗೈತೆ ಅಂದ್ರ ಜಗತ್ತಿನ ಮೊಟ್ಟ ಮೊದಲ ಮಹಿಳಾ ಪ್ರಧಾನಿ ಯಾರಂತ ಕೇಳ್ಯಾನ. ಜಗತ್ತಿನ ಮೊಟ್ಟ ಮೊದಲ ಮಹಿಳಾ ಪ್ರಧಾನಿ ಯಾರಂದ್ರ ಶ್ರೀ ಮಾವೋ ಭಂಡಾರಿ ನಾಯ್ಕೆ ಅಂತ. ಓಕೆನಾ, ಶ್ರೀ ಮಾವೋ ಭಂಡಾರಿ ನಾಯ್ಕೆ ಏನಪ್ಪಂದ್ರ ಫಸ್ಟ್ ವುಮನ್ ಪ್ರೈಮ್ ಮಿನಿಸ್ಟರ್ ಇನ್ ದಿ ವರ್ಲ್ಡ್. ಯಾವ ದೇಶ ರೀ? ಶ್ರೀಲಂಕಾ ಕಂಟ್ರಿದು. ಶ್ರೀಲಂಕಾದ ಏನಪ್ಪಂದ್ರ ಸಿ ಇಸ್ ದ ಫಸ್ಟ್ ವುಮನ್ ಪ್ರೈಮ್ ಮಿನಿಸ್ಟರ್. ಓಕೆ, ಅನಿ ಬೆಸೆಂಟ್ ಅದಲ್ಲ, ಅನಿ ಬೆಸೆಂಟ್ ಏನಪ್ಪಂದ್ರ ಸಿ ಇಸ್ ದ ಫಸ್ಟ್ ವುಮನ್ ಐಎನ್ಸಿ ಪ್ರೆಸಿಡೆಂಟ್. ಐಎನ್ಸಿ ಪ್ರೆಸಿಡೆಂಟ್ ಎಷ್ಟಲ್ಲಿ ಅಂದ್ರ 1917 ಅಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಐಎನ್ಸಿ ಪ್ರೆಸಿಡೆಂಟ್ ಆಗಿ ಏನಪ್ಪಂದ್ರ ಸೇವೆಯನ್ನ ಸಲ್ಲಿಸ್ತಾಳ. ಯಾರ್ರಿ? ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಪ್ರೆಸಿಡೆಂಟ್ ಆಗೇನಪ್ಪಂದ್ರ ಸೇವೆಯನ್ನ ಸಲ್ಲಿಸಿದವರು ಅವರು ಅನಿವೇಶನ್. ಇವರ ಏನಪ್ಪಂದ್ರ ಭಾರತ ದೇಶದಲ್ಲಿ ಹೋಮ್ ರೂಲ್ ಚಳುವಳಿಯನ್ನ ಏನಪ್ಪಂದ್ರ ಮದ್ರಾಸಿನ ಅಡಿಯಾರ್ ಎಂಬಲ್ಲಿ 1916 ಅಲ್ಲಿ ಏನಪ್ಪಂದ್ರ ಪ್ರಾರಂಭವನ್ನ ಮಾಡ್ತಾರೆ.
ಓಕೆ ಇವರು ಬಹಳ ಪಾತ್ರ ಐತ್ರಿ. ಅಷ್ಟ ಅಲ್ಲ ಏನಪ್ಪಂದ್ರ ಥಿಯೋಸಾಫಿಕಲ್ ಸೊಸೈಟಿ ಏನಪ್ಪಂದ್ರ ಕಾರ್ಯದರ್ಶಿಯಾಗಿ ಏನಪ್ಪಂದ್ರ ಇವರು ಸೇವೆಯನ್ನ ಸಲ್ಲಿಸ್ತಾರ ಅನ್ನೋದನ್ನ ನಾವು ಕಾಣ್ತೀವಿ ಭಾರತ ದೇಶದಲ್ಲಿ. ಸೊ ಅದೇ ರೀತಿಯಾಗಿ ಏನಪ್ಪಂದ್ರ ಅನಿ ಬೆಸೆಂಟ್ ರವರು ಭಾರತ ದೇಶದ ಸ್ವತಂತ್ರಕ್ಕಾಗಿ ಏನಪ್ಪಂದ್ರ ಬ್ರಿಟಿಷರ ವಿರುದ್ಧ ಹಗಲಿರುಳು ಹೋರಾಟವನ್ನ ಮಾಡಿದ್ರು. ನಮ್ಮ ದೇಶದ ಸಲುವಾಗಿ ಏನಪ್ಪಂದ್ರ ಏಳು ಫಂಡಮೆಂಟಲ್ ರೈಟ್ ಗಳನ್ನ ಕೊಟ್ಟಿರುವುದನ್ನ ನಾವು ಕಾಣ್ತೀವಿ. ಓಕೆ ಇಂದಿರಾ ಗಾಂಧಿ ಸೀಸ್ ದ ಫಸ್ಟ್ ವುಮನ್ ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ಸೀಸ್ ದ ಫಸ್ಟ್ ವುಮನ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ಇಂದಿರಾ ಗಾಂಧಿ ಯಾವಾಗ ಥ್ರೋನ್ ಅಧಿಕಾರಕ್ಕೆ ಬಂದಂದ್ರ 1966 ಜನವರಿ 1966 ಜನವರಿ 24 ಅಂದ್ರೆ ಏನಪ್ಪಂದ್ರೆ ಅಧಿಕಾರಕ್ಕೆ ಬರ್ತಾಳ. ಸೊ ದಟ್ಸ್ ವೈ ವಿ ಆರ್ ಸೆಲೆಬ್ರೇಟಿಂಗ್ ಆಸ್ ಎ ಜನವರಿ 24 ಅನ್ನ ನ್ಯಾಷನಲ್ ವುಮನ್ ಚೈಲ್ಡ್ ಡೇ ಅನ್ನಾಗಿರ್ಪಂದ್ರ ಆಚರಣೆಯನ್ನ ಮಾಡತ್ತೀವಿ. ಇಲ್ಲಿ ಮೀರಾ ಕುಮಾರಿ ಅಂತ ಐತಲ್ಲ, ಮೀರಾ ಕುಮಾರಿ ಏನಪ್ಪಂದ್ರ ಸಿ ಇಸ್ ದ ಫಸ್ಟ್ ಲೋಕಸಭಾ ಸ್ಪೀಕರ್ ವುಮನ್. ವುಮನ್ ಅಲ್ಲಿ ಫಸ್ಟ್ ಲೋಕಸಭಾ ಸ್ಪೀಕರ್ ಯಾರಪ್ಪಂದ್ರ ಮೀರಾ ಕುಮಾರ್. ಮೀರಾ ಕುಮಾರ್ ಅನ್ನೋದನ್ನ ನಾವು ಕಾಣ್ತೀವಿ. ಅದೇ ರೀತಿಯಾಗಿರ್ಪಂದ್ರ ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ಮೂವ್ ಆಗೋಣ. ನೆಕ್ಸ್ಟ್ ಕ್ವಶನ್ ಏನಪ್ಪಂದ್ರ ಸೊ ಇಷ್ಟು ಏನಪ್ಪಂದ್ರ ನಿಮಗೆ ಕ್ವಶನ್ ಗಳು ಸ್ನೇಹಿತರೆ. ಸೊ ಇಷ್ಟು ಕ್ವಶನ್ ಗಳು ಅನ್ನೋದನ್ನ ನಾವು ಕಾಣ್ತೀವಿ. ಇಲ್ಲಿಗೆ ಏನಪ್ಪಂದ್ರ ನಿಮ್ಮ ಸಲುವಾಗಿ ನಾವು ಒಂದು ಪ್ರಯತ್ನವನ್ನ ಪಟ್ಟು ಯೂಟ್ಯೂಬ್ ಕ್ಲಾಸ್ ಗಳಲ್ಲಿ ಏನಪ್ಪಂದ್ರೆ ಜಿ ಕೆ ಕ್ವಶನ್ ಗಳನ್ನ ಸಾಲ್ವ್ ಮಾಡತ್ತೀವಿ. ಇದರ ಒಂದು ಸದುಪಯೋಗವನ್ನ ಪಡೆದುಕೊಳ್ಳ್ರಿ. ಅದೇ ರೀತಿ ಯಾರ್ಯಾರು ಏನಪ್ಪಂದ್ರ ಸೈನಿಕರಾಗ್ಬೇಕು ಅಂತ ಏನಪ್ಪಂದ್ರ ಯೋಚನೆಯನ್ನ ಮಾಡಾಕ್ತಿರಲ್ಲ, ನಮ್ಮ ದೇಶಕ್ಕಾಗಿ ಸೇವೆಯನ್ನ ಸಲ್ಲಿಸಬೇಕಂತ ಯೋಚನೆ ಮಾಡಾಕ್ತಿರಲ್ಲ, ಈಗಲೇ ಏನಪ್ಪಂದ್ರ ನಮ್ಮ ಸಂಸ್ಥೆಯಲ್ಲಿ ಏನಪ್ಪಂದ್ರ ಹೊಸ ಬ್ಯಾಚ್ ಗಳು ಆರಂಭ ಆಗ್ಯಾವ, ಕೂಡಲೇ ಬಂದು ಏನಪ್ಪಂದ್ರ ಸಂಪರ್ಕಿಸಿರಿ. ನೋಡ್ರಿ, ನಾವು ಒಂದು ಉತ್ತಮವಾದಂತಹ ಜೀವನಕ್ಕಾಗಿ ಏನಪ್ಪಂದ್ರ ಒಂದು ಉತ್ತಮವಾದಂತಹ ಆಯ್ಕೆಯನ್ನ ಮಾಡ್ಕೋಬೇಕಾಗ್ತೈತಿ. ಸೊ ಆಯ್ಕೆ ಏನಪ್ಪಂದ್ರ ಉತ್ತಮವಾದದ್ದಾಗಿದ್ದೇ ಆಗಿದ್ರೆ ನಾವೇನಪ್ಪಂದ್ರ ಉತ್ತಮವಾದದ್ದನ್ನ ಸಾಧಿಸ್ತೀವಿ ಅನ್ನೋದನ್ನ ಹೇಳ್ತಾ ಇವತ್ತಿನ ಒಂದು ತರಗತಿಗಳಿಗೆ ವಿರಾಮವನ್ನ ಹೇಳ್ತೇನೆ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.